ಸುರೇಶ್ ಸರ್, ತುಂಬ ಥ್ಯಾಂಕ್ ಯು. ನಿಮ್ಮ ಮೆಡಿಸನಿಂದ ತುಂಬ ಅಕ್ಕಿಗಳು ನಾನು ಕಾಪಾಡಿಕೊಂಡೆ. ಮತ್ತು ತುಂಬ ವೀಕ್ ಆಗಿದ್ದ ಅಕ್ಕಿ ಎಲ್ಲ ತೀರೋದು. ಯಾಕಂದರೆ ನಾನು ನಿಮಗೆ ಅಪ್ರೋಚ್ ಮಾಡಿದ್ದೆ ತುಂಬ ಲೇಟ್ ಆಗೋಗಿತ್ತು ಅನಿಸುತ್ತೆ ನನ್ನ ಕಡೆಯಿಂದ. ಬಟ್ ನಿಮ್ಮ ಮೆಡಿಸನಿಂದ ಎಲ್ಲ ವೀಕ್ ಆಗಿದ್ದ ಅಕ್ಕಿ ಎಲ್ಲ ರೆಡಿ ಆಗಿದ್ದಾವೆ. ಈಗೆಲ್ಲ ಪಾಟಿಂಗ್ಸ್ ಎಲ್ಲ ನೋಡಿ ನಾರ್ಮಲಾಗೇ ಇದೆ, ಏನು ತೊಂದರೆ ಇಲ್ಲ. ಸೊ ನಿಮ್ಮ ಮೆಡಿಸನ್ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸರ್. ತುಂಬ ಥ್ಯಾಂಕ್ ಯು.